ಬೆಳಗಾವಿ ಜಿಲ್ಲಾ ವಿಭಜನಾ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಶಿವರಂಜನ್ ಬೋಳನವರ ನೇತೃತ್ವದಲ್ಲಿ ಬೈಲಹೊಂಗನದಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಖಂಡ ಬೆಳಗಾವಿ ಜಿಲ್ಲೆಗೆ ನಾವು ಕೂಡ ಹಲವು ಪ್ರತಿಭಟನೆ ಮಾಡಿದ್ದೇವೆ, ಆದರೆ ಮತ್ತೆ ಜಿಲ್ಲೆ ವಿಭಜನೆಯ ಕೂಗು ಕೇಳಿ ಬರ್ತಿದೆ. ಉಪವಿಭಾಗಗಳಿಂದ ಆಧರಿಸಿ ಬೆಳಗಾವಿ ಚಿಕ್ಕೋಡಿ ಬೈಲಹೊಂಗಲ ಇವುಗಳನ್ನು ಜಿಲ್ಲೆಯನ್ನಾಗಿ ಮಾಡಬೇಕು ಎಂಬ ಕೂಗು ಕೇಳಿ ಬರ್ತಿದೆ. ಆದ್ದರಿಂದ ಇದೇ ಶನಿವಾರ ದಿನಾಂಕ 9/4/2022 ರಂದು ಸಾಯಂಕಾಲ 5 ಗಂಟೆಗೆ ಪಟ್ಟಣದ 3000 ಮಟ್ಟದಲ್ಲಿ ಪೂರ್ವಭಾವಿ ಸಭೆ ಕರೆಯಲಾಗಿದೆ. ಬೈಲಹೊಂಗಲದ ನಾಗರಿಕರು ಸಭೆಯಲ್ಲಿ ಭಾಗವಹಿಸಬೇಕು ಅಂತ ತಿಳಿಸಿದ್ದಾರೆ. ನಮಸ್ಕಾರ. ಸುಮಾರು ವರ್ಷಗಳಿಂದ ನಮ್ಮ ಜಿಲ್ಲಾ ವಿಭಜನೆಯ ಕೂಗು ಕೇಳತಾನೆ ಇದೆ. ನಾವು ಅಖಂಡ ಬೆಳಗಾವಿ ಜಿಲ್ಲೆಯಾಗಿ ಉಳಿಲಿ ಅಂತ ಹೇಳಿ ಬೃಹತ್ ಪ್ರತಿಭಟನೆಗಳನ್ನು ಸಾಕಷ್ಟು ಸಲ ಮಾಡಿದ್ವಿ. ಆದರೂ ಇವತ್ತಿನ ದಿವಸ ತಿರುಗಿ ಜಿಲ್ಲೆಯ ಕೂಗು ಕೇಳಿ ಬರ್ತಾ ಇದೆ. ಆದ್ದರಿಂದ ಉಪವಿಭಾಗಗಳನ್ನು ಆಧರಿಸಿ 3 ಜಿಲ್ಲೆಗಳನ್ನು ಮಾಗಿ ಮಾಡಬೇಕು ಅಂತ ಹೇಳಿ ಕೂಗು ಕೇಳಿ ಬರ್ತಾ ಇದೆ. ಬೆಳಗಾವಿ, ಬೈಲಹೊಂಗಲ ಮತ್ತು ಚಿಕ್ಕೋಡಿ ಅಂತ ಹೇಳಿ. ಆದ್ದರಿಂದ ನಮ್ಮ ಬೈಲಹೊಂಗಲವನ್ನು ಜಿಲ್ಲೆಯನ್ನಾಗಿ ಮಾಡಬೇಕು ಅಂಥೇಳಿ ನಾವು ಶಾಖಾ 3000 ಮಟ್ಟದಲ್ಲಿ ಶನಿವಾರ ಅಂದರೆ 9ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಒಂದು ಸಭೆ ಕರೆದಿದ್ದೇವೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಆ ಸಭೆಗೆ ಹಾಜರಾಗಿ ನಮ್ಮ ಬೈಲಹೊಂಗಲ ಜಿಲ್ಲೆಯನ್ನು ಮಾಡುವುದಕ್ಕೆ ಎಲ್ಲರೂ ಶಕ್ತಿ ತುಂಬಬೇಕಂತೇಳಿ ಈ ಶುಭ ಸಮಾರಂಭದಲ್ಲಿ ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಕನ್ನಡ ಪರ ಹೋರಾಟಗಾರರಾದ ಮಹಾಂತೇಶ ತುರ್ಮುರಿ ಮಾತನಾಡಿ, ಎಲ್ಲ ಸಂಘಟನೆಗಳು ಪಕ್ಷಾತೀತವಾಗಿ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸುವಂತೆ ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆಯನ್ನು ಒಡೆದು ಎರಡು ಜಿಲ್ಲೆ ಮಾಡುವಂಥ ಕೂಗು ಸುಮಾರು ವರ್ಷಗಳಿಂದ ಕೇಳಿ ಬಂದಾಗ, ಬೈಲಹೊಂಗಲ ಉಪ ವಿಭಾಗ ಕೇಂದ್ರವಾಗಿರುವುದರಿಂದ ಬೈಲಹೊಂಗಲ ಜಿಲ್ಲೆಯನ್ನು ಮಾಡಬೇಕು, ಬೈಲಹೊಂಗಲದ ಒಂದು ಇದನ್ನು ಎತ್ತಿ ಹಿಡಿಬೇಕಂತೇಳಿ ಸರ್ಕಾರದ ವಿರುದ್ಧ ಸುಮಾರು 10-12 ವರ್ಷಗಳ ಹಿಂದಿನಿಂದ ನಮ್ಮ ನಾಯಕರಾಗಿರ್ತಕ್ಕಂಥ ಕನ್ನಡ ಚಲನಚಿತ್ರ ನಟ ಶಿವರಂಜನ್ ಬೋಳನವರವರ ನೇತೃತ್ವದಲ್ಲಿ ಒಂದು ಬೆಳಗಾವಿ ಜಿಲ್ಲಾ ವಿಭಜನ ಹೋರಾಟ ಸಮಿತಿಯನ್ನು ಮಾಡಿ ಶಿವರಂಜನ್ ಬೋಳನವರವರನ್ನು ಅಧ್ಯಕ್ಷರನ್ನಾಗಿ ಮಾಡಿ ಅವರ ನೇತೃತ್ವದಲ್ಲಿ ಬೈಲಹೊಂಗಲ ನಾಡಿನ ಎಲ್ಲ ಜನತೆ ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟು ಇದರ ನೇತೃತ್ವವನ್ನು ಅವರಿಗೆ ವಹಿಸಿದ್ರು. ಆ ಪ್ರಕಾರ ಅಂದಿನಿಂದ ಇಂದಿನವರೆಗೂ ನಾವು ಬೈಲಹೊಂಗಲ ಜಿಲ್ಲೆಯನ್ನು ಮಾಡಬೇಕು ಅಂತೇಳಿ ಶಿವರಂಜನ್ ಅವರ ಒಂದು ಹೋರಾಟ ನಿರಂತರವಾಗಿ ಮುಂದೆ ಸಾಗುವಂಥ ಸಂದರ್ಭದಲ್ಲಿ ಇವತ್ತು ಮತ್ತೆ ಜಿಲ್ಲಾ ಪ್ರತ್ಯೇಕ ಮಾಡಬೇಕು ಅನ್ನುವಂಥ ಕೂಗು ಕೇಳಿದ್ರಿಂದ ಸನ್ಮಾನ್ಯ ಶಿವರಂಜನ್ ಅವರು ನಾಳೆ ಶನಿವಾರ ಸಾಯಂಕಾಲ 5 ಗಂಟೆಗೆ 3000 ಮಠದಲ್ಲಿ 3000 ಮಠದ ಪೂಜ್ಯ ಪ್ರಭು ನೀಲಕಂಠ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಶಿವರಂಜನ್ ಬೋಳನವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರೆಯಲಾಗಿದೆ. ಈ ನಾಡಿನ ಎಲ್ಲ ಏನು ಹಿಂದೆ ಹೋರಾಟವನ್ನು ಮಾಡಿ ಸನ್ಮಾನ್ಯ ಶಿವರಂಜನ್ ಅವರಿಗೆ ಬೆಂಬಲವನ್ನು ಸೂಚಿಸಿ ಇದನ್ನು ಯಥಾಸ್ಥಿತಿ ಕಾಪಾಡಲಿಕ್ಕೆ ಅಥವಾ ಜಿಲ್ಲೆಯ ಹೋರಾಟಕ್ಕೆ ಯಾವ ರೀತಿ ಬೆಂಬಲವನ್ನು ಕೊಟ್ಟಿದ್ದರು ಅದಕ್ಕಾಗಿ ಶನಿವಾರ ಕರೆದಂಥ ಬೆಳಗಾವಿ ಜಿಲ್ಲೆಯ ಹೋರಾಟಕ್ಕಾಗಿ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಜನರು ಎಲ್ಲ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳಿರ್ಬೋದು, ಮಹಿಳಾ ಸಂಘಟನೆಗಳಿರ್ಬೋದು, ಎಲ್ಲ ವಿವಿಧ ಸಂಘಟನೆಗಳು ಸೇರಬೇಕು ಎನ್ನುವಂಥ ಆಶಯನ್ನು ಶಿವರಂಜನ್ ಅವರು ಹಮ್ಮಿಕೊಂಡಿದ್ದಾರೆ. ಶಿವರಂಜನ್ ಅವರ ಕರೆಗೆ ನೀವೆಲ್ಲ ಬೆಂಬಲವನ್ನು ನೀಡಿ ಶನಿವಾರ ಸಾಯಂಕಾಲ 5 ಗಂಟೆಗೆ ಶಾಖಾ 3000 ಮಠದಲ್ಲಿ ಬೈಲಹೊಂಗಲ ಜಿಲ್ಲೆಯ ಹೋರಾಟಕ್ಕಾಗಿ ಪೂರ್ವಸಭೆಯಲ್ಲಿ ಸೇರೋಣಂತೇಳಿ ಈ ಮೂಲಕ ತಮಗೆ ನಾವು ಕೂಡ ತಿಳಿಸ್ತೀವಿ. ಈ ಸಂದರ್ಭದಲ್ಲಿ ಮರ್ಚೆಂಟ್ ಬ್ಯಾಂಕ್ನ ಅಧ್ಯಕ್ಷರಾದ ಬಸವರಾಜ್ ಮೂಗಿ, ಪುರಸಭೆ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷರಾದ ಉಳುವಪ್ಪ ಬಡ್ಡಿಮನಿ, ಹಿರಿಯರಾದ ಪಾನಪ್ಪ ಇಂಚಲ್, ಈರಪ್ಪ ತುರ್ಮುರಿ ಉಪಸ್ಥಿತರಿದ್ದರು. ಈಶ್ವರ್ ಶಿಲಿದಾರ್, S9 TV, ಬೈಲಹೊಂಗಲ.